ಪ್ರತಿ ಗುರುವಾರ ನಮ್ಮ ವಚನ ಪ್ರಣಾಮಕ್ಕೆ ಸ್ಫೂರ್ತಿದಾಯಕನಾದ ನಮ್ಮ ಪ್ರದ್ಯೋತ್ ಈಗ ಒಂದು ವಚನ ಆಡ್ತಾನೆ. ಭಕ್ತಿ ಶುಭಾಶಯ ನುಡಿಯುವೆ, ಭಕ್ತಿ ಶುಭಾಶಯ ನುಡಿಯುವೆ, ನುಡಿದಂತೆ ನುಡಿದಂತೆ ನಡೆಬೇ ನಡೆಬೆ ನಿಲೆ ತೂಗುವ ತ್ರಾಸ ತಲೆ ನಿಮ್ಮ ಕೈಲಿದೆ, ಮೇಲೆ ತೂಗುವ ತ್ರಾಸ ಕಟ್ಟಲೆ ನಿಮ್ಮ ಕೈಯಲ್ಲಿದೆ, ಮೇಲೆ ತೂಗುವ ತ್ರಾಸ ಕಟ್ಟಲೆ. ಯಾಕೆ ಸೋಮಶೇಖರ್ ಸಾಹೇಬರು ಸಹ ಹೇಳಿದ್ರು ಮಕ್ಕಳಿಗೆ ವಚನ ಕಲಿಸರಿ ಅಂತ. ನಮ್ಮ ಕೆಲಸವೇ ಅದು, ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿಯನ್ನು ಪರಿಚಯಿಸುವ ಕೆಲಸ. ಅರ್ಥವಾಗುವ ಭಾಷೆಯಲ್ಲಿ, ಅರ್ಥವಾಗದಿರೋ ಭಾಷೆಯಲ್ಲಿ ಹೇಳ್ಕೊಟ್ಟೆ. ನೀವು ಸಂಸ್ಕೃತ ಶ್ಲೋಕ ಕಲಿಸಿ, ನನ್ನ ಅಭ್ಯಂತರ ಇಲ್ಲ, ನಾನು ತಮಾಷೆಗೆ ಹೇಳ್ತಾ ಇದ್ದೀನಲ್ಲ. ಅದ್ಯಮೇ ಸಫಲಂ ಜನ್ಮ, ಅದ್ಯಮೇ ಸಫಲಂ ಜ್ಞಾನಂ, ಅದ್ಯಮೇ ಪಾದ ಪದ್ಮಸ್ಯ ದರ್ಶನ ಭಕ್ತವತ್ಸಲ, ಕೃತಾರ್ಥೋಹಂ ಕೃತಾರ್ಥೋಹಂ ಕೃತಾರ್ಥೋ ಅನಿಚ್ಚಲ ಇತಿ ವ್ಯಾಹರದೋ ನಿತ್ಯಂ ಧ್ಯಾನಂ ಭವೇ ಭವೇ ಭವೇರ್ಭಕ್ತಿ. ಯಾರಿಗೆ ಅರ್ಥ ಆಗ್ತದೆ? ಕಲಬೇಡ. ಈಗ ನಮ್ಮ ಮಗು ಆಡ್ತಲ್ಲ, ಅರ್ಥ ಆಗಲ್ವಾ? ಭಕ್ತಿ ಸುಭಾಷಯ ವಚನ ಪಾಠಶಾಲೆಗಳಾಗಬೇಕು ಅಂತ ನಾವು ಸರ್ಕಾರ ಒತ್ತಾಯ ಮಾಡ್ತೇವೆ. ಎಲ್ಲ ಮನೆಗಳಲ್ಲಿ ವಚನಗಳಾಗಬೇಕು. ವಚನ ಹೇಳ್ತಾ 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 ಮನಸ್ಸಿಗೆ ಕುಂತ್ಕೊಂಡಾಗ ಈ ಏನು ಇವತ್ತು ನಾವು ಗಲೀಜು ಕಾಣ್ತಾ ಇದ್ದೇವೆ ನಮ್ಮ ನಡುವೆ, ಆ ಗಲೀಜು ಕೊಳೆ, ಆ ಕೊಳೆ ನಿರ್ಮೂಲನೆ ಮಾಡೋ ಶಕ್ತಿ ವಚನಗಳಿಗಿದೆ. ಜೋರದ ಚಪ್ಪಾಳೆ ನಮ್ಮ ಪ್ರಜ್ಯೋತನಿಗೆ.